ನಮ್ಮ ಅಂದದ ಚಂದದ ಸುಬ್ಬಲಕ್ಷ್ಮಿ ಸಂಸಾರ, ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ, ನಮ್ಮ ಸುಬ್ಬಲಕ್ಷ್ಮಿ ಸಂಸಾರ. ಎಕ್ಸ್ಕ್ಯೂಸ್ ಮೀ, ಪ್ರೋಗ್ರಾಮ್ ಎಷ್ಟೊತ್ತಿಗೆ ಸ್ಟಾರ್ಟ್ ಆಗತ್ತೆ? ಮೇಡಮ್ ವೇಟ್ ಮಾಡ್ತಾ ಇದ್ದೀವಿ, ಅವ್ರು ಬರ್ತಿದ್ದಾಗೆ ಶುರು ಆಗತ್ತಾ? ಮೇಡಮ್ ಯಾರು? ಸುಬ್ಬಲಕ್ಷ್ಮಿ ಮೇಡಮ್. ಯಾಕೆ ಗುರು, ಇನ್ನೂ ಸ್ವಲ್ಪ ಹೊತ್ತಿದ್ದು ಹೋಗು, ನಮ್ಮ ಅದಕ್ಕೆ ಸಕ್ಸಸ್ ನೋಡಿ ಹೋಗು. ಸುಬ್ಬಲಕ್ಷ್ಮಿ ಅವ್ರಿಗೆ ಮತ್ತೊಂದು ಸರ್ಪ್ರೈಸ್ ಇದೆ. ಇದೇ ಸಂದರ್ಭದಲ್ಲಿ ಮುಂದಿನ ಆರ್ಡರ್ ಅಡ್ವಾನ್ಸ್ ಆಗಿ 2.5 ಲಕ್ಷ ಚೆಕ್ನ ಪ್ರೆಸೆಂಟ್ ಮಾಡ್ತಾ ಇದ್ದೀನಿ. 2.5 ಲಕ್ಷ. ನಮಸ್ಕಾರ, ನನ್ನ ಹೆಸರು ಸುಬ್ಬಲಕ್ಷ್ಮಿ ಅಂತ. ನಂಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ, ಒಂಥರ ಮನ್ಸ್ನಾಗ ನರಕ ಆಗ್ತೈತೆ. ಹೌದು, ನಾನು ಹಳ್ಳಿ ಹೆಂಗ್ಸೆಯ, ನನ್ ಭಾಷೆ ಹಳ್ಳಿ ಭಾಷೆನೆ. ಆದ್ರೆ ಇವತ್ ನನಗೆ ನನ್ ಬಗ್ಗೆ ತುಂಬಾ ಹೆಮ್ಮೆ ಅನ್ಸ್ತೈತೆ, ಯಾಕೆಂದ್ರೆ ನಾನು ನನ್ನತನನ ನನ್ನ ಭಾಷೆನ ಇನ್ನು ಉಳಿಸ್ಕೊಂಡಿವ್ನಿ ಅಂತ. ಇನ್ನು ಮುಂದಕ್ಕೂ ಅದನ್ನ ಉಳಿಸ್ಕೊತೀನಿ ಅನ್ನೋ ನಂಬಿಕೆನೂ ಐತೆ. ಮನ್ಸ ಆಸ್ತಿ ಐಶ್ವರ್ಯ ಮಾಡಿದ್ರೆ ಬೆಳೆದವನೇ ಅಂತಲ್ಲ, ಕೆಲ್ಸದಾಗಿದ್ರೆ ಬೆಳೆದವನೇ ಅಂತಲ್ಲ, ಇಂಗ್ಲಿಷ್ನಾಗ ಮಾತಾಡಿ ಪಾರ್ಟಿಲಿ ಕುಡಿದ್ರೆ ಬೆಳೆದವನೇ ಅಂತಲ್ಲ, ಅವನ ಒಂದು ಸಣ್ಣ ಗೆಲುವು ಕೊಡೋ ಸಂತೋಷನ ನೆಮ್ಮದಿಯಾಗಿ ಹಾಲಿನಂತ ಮನ್ಸಿಂದ ಅನುಭವಿಸಿದ್ರೆ ಅವನ್ ಬೆಳೆದವನೇ ಅಂತ ಅರ್ಥ. ಆದ್ರೆ ಅವನಿಗ್ ಯಾವತ್ ತಾನು ಬೆಳೆದಿದ್ದೀನಿ ಅಂತ ಅಹಂಕಾರ ಬರ್ತದೋ ಆವತ್ತೇ ಅವನ್ ಬೆಳವಣಿಗೆ ನಿಂತೋಯ್ತದೆ. ಅದೇ ಅವರು ನಂಗ್ ಯಾವತ್ತೂ ಇಂಥ ಅಹಂಕಾರನ ಕೊಡದೆ ನನ್ನನ್ನು ಹಿಂಗೆ ಇಟ್ಟಿರ್ಲಿ ಅಂತ ಕೇಳ್ಕತೀನಿ. ಹಳ್ಳಿ ಜನ ಮನ್ಸ್ ಮಾಡಿದ್ರೆ ದಿಲ್ಲಿ ಗಂಟ ಬೆಳಿಬಹುದು ಅಂತಾರೆ, ಆದ್ರೂ ನಾಡಿಗೆಲ್ಲ ಅನ್ನದಾತರಾಗಿ ಎಷ್ಟೋ ಜನ ಪ್ರತಿಭಾವಂತರು ಅವ್ರ ಪ್ರತಿಭೆ ಆಚೆಗ್ ಬರ್ದೆ ಎಲೆ ಮರೆ ಕಾಯಂತೆ ಮರೆಯಾಗಿ ಹೋಗ್ತಾ ಅವ್ರೆ. ನಿಮ್ಮಂತ ಬುದ್ಧಿಶಾಲಿಗಳು ನಮ್ಮಂತವ್ರನ್ನೆಲ್ಲ ಬೆಂತಟ್ಟಿ ಪ್ರೋತ್ಸಾಹ ಮಾಡ್ಬೇಕು, ಬಾಯಿ ಮುಚ್ಕೊಂಡ್ ನಗ್ಬಾರ್ದು. ಅಂಕಲ್, ನೀವ್ ಯಾಕೆ ಅವಳನ್ನ ಸುಮ್ಕೆ ರೇಗಿಸ್ತೀರಾ? ಪಾಪ ಬೇಸರ ಮಾಡ್ಕೊಂಡು ಒಳಿಕ್ ಹೋದ್ಲು ನೋಡಿ. ನೀನ್ ಅಲ್ಲೇ ತಪ್ಪು ತಿಳ್ಕೊಂಡಿರೋದು, ಅದು ಬೇಸರ ಅಲ್ಲ, ಉರಿ, ಹೊಟ್ಟೆ ಉರಿ. ಸಕ್ಸಸ್ ನೋಡು ಉರಿ ಅಮ್ಮ ಅವಳಿಗೆ ಕೊಡಿಲಿ, ನಡಿ ಬಾ ಒಳಗ್ ಬಾ ಒಳಗ್ ಬಾ. ಏಯ್, ಅವಳು ಮಾತಿದ್ಯಲ್ಲ ನೋಡು, ಉರ್ಕೊಳ್ಳೋರು ಉರ್ಕೊಳ್ಳಿ, ಉರುಳ್ಕೊಳ್ಳೋಳು ಉರ್ಕೊಳ್ಳಿ, ನಮ್ಗೆ ಯಾಕೆ ಬೇಕು? ನೀನ್ ಇಲ್ಲೇ ನಿಂತ್ಕೋ, ಒಂದ್ ಹೆಜ್ಜೆನೂ ಮುಂದೆ ಇಡ್ಬೇಡ. ಯಾಕೆ ನಿನ್ ಕಣ್ಗೂ ಧೂಳು ಬಿತ್ತ ಇವಾಗ? ಅಯ್ಯೋ ಭಗವಂತ, ಹಾಗೆಲ್ಲ ಏನು ಇಲ್ಲ ರೀ, ಪಾಪ ನಮ್ ಸುಬ್ಬಲಕ್ಷ್ಮಿಗೆ ಆ ಫಂಕ್ಷನ್ ಅಲ್ಲಿ ಎಷ್ಟು ಕಣ್ ಬಿದ್ದಿದ್ಯೋ ಏನೋ, ಅದಕ್ಕೆ ದೃಷ್ಟಿ ತೆಗೆಯೋಣ ಅಂತ. ಅಪ್ಪಾ ನೋಡು, ನೋಡ್ದ್ಯಾ ಪಟ ಪಟ ಅಂತ ಎಷ್ಟು ಜನರ ಕಣ್ ಸುಟ್ಟೋಯ್ತ ಇವಾಗ. ಎಷ್ಟು ದೃಷ್ಟಿ ಆಗಿದೆ ಅಂತಂದ್ರೆ ಆ ಫಂಕ್ಷನ್ ಅಲ್ಲಿ ಜನಸಮೂಹನೇ ಸೇರಿರ್ಬೇಕು ಅಲ್ವಾ? ಹೂ ಅಂಕಲ್, ತುಂಬಾ ಜನ ಸೇರಿದ್ರು. ನೋಡು ಮಗಳೇ, ನಿನಗೆ ಈ ಸಕ್ಸಸ್ ಸಿಕ್ಕಿರೋದು ಯಾರಿಗೆ ಏನು ಅನಿಸಿದ್ಯೋ ನಂಗೆ ಗೊತ್ತಿಲ್ಲ, ನನಗಂತೂ ತುಂಬಾ ಖುಷಿ ಆಗಿದೆಮ್ಮ. ನಾವಾಗ್ಲೇ ಬಿಲ್ಡಿಂಗ್ ಕಟ್ಟಿದ್ದೀವಿ, ಅವಳೀಗ ಗುಡಿಸ್ಲು ಕಟ್ತಿದ್ದಾಳೆ ಅಷ್ಟೇ. ಅಷ್ಟು ಮಾತ್ರಕ್ಕೆ ಅವಳು ಬೆಳ್ದಾಗಲ್ಲ, ಬೆಳೆಯಕ್ ನಾನು ಬಿಡೋದೂ ಇಲ್ಲ. ಅವಳು ಕಟ್ಟಿರೋ ಈ ಗುಡಿಸ್ಲಿಗೆ ಹೇಗೆ ಬೆಂಕಿ ಇಡಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತು.
ಕಿಡ್ಸ್ ಕರ್ನಾಟಕ ಡ್ಯಾನ್ಸ್ ಸ್ಟಿಕ್ಕರ್ ಅಂದ್ರೆ ನೇತ್ರ ಹೇಳಿದ್ ನಿಜ? ಪಕ್ಕದ ಮನೆ ಗೌಡ್ರ ಮಗಳು ಹೇಳ್ದೆ ಕೇಳ್ದೆ ಯಾವುದೋ ಸಿನಿಮಾ ಆಕ್ಟ್ ಮಾಡಿ ಕೊಟ್ಟೋಗಿದ್ದಾಳೆ ಅಂತ ಮನೆಯವ್ರು ಅಷ್ಟೊಂದೆಲ್ಲ ಬೈಕೊಂಡ್ರು. ಇನ್ನು ನಾನು ಇದನ್ನೆಲ್ಲ ಮಾಡಿರೋದು ಗೊತ್ತಾದ್ರೆ ಅದೇನೇನು ಮಾಡ್ತಾರೋ. ನಿನಗೆ ನನ್ನ ನಂಬಿಕೆ ಅದಾನೋ ಇಲ್ಲೋ ಈಗ ಸುಮ್ಮಕ್ಕು. ನಾಳೆ ಬೆಳಗ್ಗೆ ನೀ ಹೇಳೋದ್ರೊಳಗೆ ನೀ ಹೇಳಿದ್ದನ್ನೆಲ್ಲ ಮಾಡಿರ್ತೀನಿ. ನಾಳೆ ಲಗ್ನದ ಮುಹೂರ್ತ ಎಷ್ಟೊತ್ತಿಗೆ? ಬೆಳಗ್ಗೆ 10:00. ಮುಹೂರ್ತದೊತ್ತಿಗೆ ಅಲ್ಲಿ ಸೇರಬಹುದು. ಆತಮ್ಮ. ಯಾವುದಕ್ಕೋ ರಾಧಕ್ಕನ್ಗೆ ಅವ್ನು ಫೋನ್ ಮಾಡಿ ತಿಳಿಸ್ಬಿಡು ನಾವು ಹೊಂಟೀವಿ ಅಂತ. ಆಕೆ ಆತಂಕ ಎಂಥದ್ದು ಅಂತ ನನಗೆ ಗೊತ್ತದ. ಗಿರಿಜವನ್ ಕರ್ಕೊಂಡು ಹೊರಟಿದಾರಂತ, ಲಗ್ನದ ಹೊತ್ತಿಗೆ ಇಲ್ಲಿರ್ತಾರಂತ. ಇಲ್ಲ ಬಾವ, ಸೋನು ಬರ್ತಿರೋದು ನಿಜ. ಈ ಲೆಟ್ರಲ್ಲಿರೋದು ನಿಜ. ಕೇಸರಿ ಬಾತಲ್ಲಿ ಏನೋ ಮಿಕ್ಸ್ ಮಾಡಿದ್ದಾರೆ ಬಾವ. ಆ ಕೇಸರಿ ಬಾತನ್ನ ನನಗೆ ತಿನ್ನೋಕೆ ಕೊಟ್ಟಿದ್ದು ಶಾರ್ಥಕ. ಎಲ್ಲೋಡಿ ಎಷ್ಟು ದೊಡ್ಡ ಹುತ್ತ, ಖಂಡಿತ ಹಾವಿದ್ದೇ ಇರುತ್ತೆ. ಕಾಡು ಅಂದ್ಮೇಲೆ ಹಾವು ಹುತ್ತ ಎರಡು ಇದ್ದೇ ಇರುತ್ತೆ ತಾನೆ. ಅದ್ ಪಾಡಿಗೆ ಅದು, ನಮ್ ಪಾಡಿಗೆ ನಾವು. ಏನ್ ಹುತ್ತದಲ್ಲಿ ಹಾವೇ ಇರಲ್ವಾ? ಹಾಗೆ ನಿಂತ್ಬಿಟ್ರಲ್ಲ. ಅವ್ರನ್ನ ನೋಡಕ್ ಹೋಗ್ಬೋದಾ? ಇನ್ನೂ ಅವ್ರ ಮೀಟಿಂಗ್ ಮುಗಿಯೋಕೆ 10-15 ಮಿನಿಟ್ಸ್ ಇದೆ. ಅಷ್ಟರಲ್ಲಿ ಇನ್ನೊಂದು ಕಾರ್ ಇದೆ, ಅದನ್ನು ಸ್ವಲ್ಪ ಸರ್. ಆ ನೆಕ್ಲೆಸ್ ಇದೆಯಲ್ಲ, ಅದು ರಿಸೀವ್ಡ್ ಕಾಪಿ ಸಿಕ್ಕಿದೆ. ವಿದ್ಯಾ ವಿನಾಯಕ ಅಂತ ಹೆಸರಿದೆ. ವಿದ್ಯಾ ತಗೊಂಡಿರೋ ನೆಕ್ಲೆಸ್ ಶೂಟರ್ ಕೈಗೆ ಹ್ಯಾಕ್ ಬಂತು ಅಂದ್ರೆ ವಿದ್ಯಾಗೂ ಶೂಟರ್ಗೂ ಏನೋ ಲಿಂಕ್ ಇದೆ. ಬಚ್ಚಿಟ್ಕೊಂಡಿರೋದು ಬರ್ತಿರೋ ಇಲ್ಲ ಎಲ್ಲಾರನ್ನು ಕರೀಲ. ಮೀನಾಕ್ಷಿ ನೀನಾ? ನೀನ್ ಸಾಯೋವರೆಗೂ ನಾನ್ ಸಾಯೋದಿಲ್ಲ ಕಣೆ. ನೀನ್ ಸಾಯ್ತೀಯೋ ಇಲ್ಲ ನಾನ್ ಸಾಯ್ತೀನೋ ನೋಡೇ ಬಿಡೋಣ ಕಣೆ.